ಅದ್ಯಾಕ್ಲ ಹಿಂಗ್ ಕುತ್ಕೊಂಡಿದ್ಯಾ? ಹೆಂಗ್ ಕುಡಿಯೋದು ಅಂತ ಏನ್ ಬರ್ತಾ ಇದ್ರಣ್ಣ? ಹೌದಾ? ಹೆಂಗ್ ಹಿಡ್ಕೊಂಡು, ಹೆಂಗ್ ಎತ್ಕೊಂಡು, ಹೆಂಗ್ ತಕ್ಕೊಂಡು? ಹೆಂಗ್ ಕುಡ್ದಿಟ್ಬಿಡೋದು? ಬರ್ಲಾ ನಿಮ್ಮಂತ ದುಡ್ಡಿರೋರ್ಗೆ ಹಾಕೋಣ ಲಂಚ ಧೂನಿಯಿಂದ. ಅಲ್ಲ, ಈ ಮಿನಿಸ್ಟರ್ಗಳ ಹತ್ರ ದುಡ್ಡಿಲ್ವಾ? ಸುಟ್ಲು ಸುಡ್ಲಾರ್ದಷ್ಟು ದುಡ್ಡು ಐತಿ, ಆದ್ರೂ ಈ ದೇಶ ನುಗ್ಗ ಕೊಟ್ಟಿಲ್ವಾ ನನ್ನ ಮಕ್ಕಳು? ಈ ಆಫೀಸರ್ಗಳ ಹತ್ರ ಕೇಜ್ ಗಟ್ಟಲೆ ಬಂಗಾರ ಐತಿ, ಸಾಕಷ್ಟು ದುಡ್ಡು ಐತಿ, ಆದ್ರೂ ಆ ಬಡವರು ಶೋಷಣೆ ಮಾಡ್ಕೊಂಡು ತಿನ್ನೋದಿಲ್ವಾ ಅವ್ರು? ಈ ದೇಶದಲ್ಲಿ ಮುಖ್ಯಮಂತ್ರಿಯಿಂದ ಹಿಡಿದು ಪ್ರಧಾನ ಮಂತ್ರಿವರೆಗೂ, ಜವಾನ್ ಇಂದ ಹಿಡಿದು ದಿವಾನ್ ವರೆಗೂ ಎಲ್ಲ ಲಂಚಕೋರ್ ನನ್ನ ಮಕ್ಕಳೇ. ಅಂದ್ಮೇಲೆ ನಾನು ಯಾವ ಲೆಕ್ಕಲೇ ತಮ್ಮ ಅದ್ಯಾಕ್ಲ ಹಿಂಗ್ ಕುತ್ಕೊಂಡಿದ್ಯಾ? ಹೆಂಗ್ ಕುಡಿಯೋದು ಅಂತ ಏನ್ ಬರ್ತಾ ಇದ್ರಣ್ಣ? ಹೌದಾ? ಹೆಂಗ್ ಹಿಡ್ಕೊಂಡು, ಹೆಂಗ್ ಎತ್ಕೊಂಡು, ಹೆಂಗ್ ತಕ್ಕೊಂಡು, ಹೆಂಗ್ ಕುಡ್ದಿಟ್ಬಿಡೋದು? ಬರ್ಲಾ ಏನ್ಲ ತಿಪ್ಪಗ, ಯಾವಂದರ ಗಡ್ಡ ಕೆರೆಯಕ್ ಹೋಗಿ ಕೂತ್ಕಿನ ಕೊಯ್ದ್ಬಿಟ್ಟು ಹೆಂಗೆ? ಅದಲ್ಲ ಬಸಣ್ಣ, ಆ ನಂಜಪ್ಪನ ಮಗಳು ಶಕುಂತಲ ಇಲ್ವಾ, ಅವಳು ಗರ್ಭಿಣಿ ಆಗ್ಬಿಟ್ಟು ಅಂತೆ, ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾವ ಒಳ್ಳೆ ಇವಳು, ಬೆಳಗ್ಗೆ ಬೆಳಗ್ಗೆ ನಾಯಿ ಬೊಗಳ್ದಂಗೆ ಬೊಗಳ್ತಾ ಇದ್ದಾಳೆ. ನಿನ್ನ ದೌರ್ಜನ್ಯನ ಮೆಟ್ಟಿ ನಿಲ್ಲೋ ಕಾಲ ಬಂತು ಅಂತ ಹೇಳೋಕೆ ಇನ್ನು ನೀನ್ ನನ್ನ ಮುಟ್ಟೋಕಾಗಲ್ವೋ? ನೀನ್ ಏನೇ ಹೆದರ್ಸಿದ್ರು ನಾನು ಹೆದರಲ್ಲ. ಜೀವಕ್ಕೆ ಜೀವನಕ್ಕೆ ಹೆದರದೇ ಇದ್ದವಳು ನಿನ್ನ ಹಾರಾಟಕ್ಕೆ ಹೆದರ್ತೀನ? ಇಷ್ಟು ದಿನ ಊರ್ನವರೆಲ್ಲ ಛೀ ಥೂ ಅಂತ ಉಗಿದ್ರು, ಹೆತ್ತೋರ್ ನನ್ನ ಮನೆಯಿಂದ ಆಚೆಗಟ್ಟಿದ್ರು, ಏನಿನ ಅನಿಷ್ಟದ ಪಿಂಡನ 9 ತಿಂಗಳು ಹೊತ್ತು ಕಾಪಾಡಿದ್ದು ಯಾಕೊತ್ತ? ಹೆಣ್ಣುಗಳಿರೋದು ಬರೀ ಅನುಭವಿಸೋಕೆ ಅಂತ ತಿಳ್ಕೊಂಡಿರೋ ನಿನ್ನಂಥ ರಾಕ್ಷಸನ್ಗೆ ಬುದ್ಧಿ ಕಲ್ಸೋಕೆ. ಅತ್ಯಾಚಾರ ಅನ್ನೋದು ಒಬ್ಬ ಗಂಡಸಿಗೆ ಮೋಜು, ಅದೇ ಒಂದು ಹೆಣ್ಣಿಗೆ ಸರ್ವನಾಶ ಅನ್ನೋದು ನಿನ್ನಂಥ ನೀಚರಿಗೆ ಗೊತ್ತಾಗ್ಬೇಕು. ಬೀಜನ ಬಿತ್ತಿದ್ರು ಬಿಸಾಕಿದ್ರು ಜೀವ ಕೊಡೋದು ಭೂಮಿ ತಾಯಿ ಕರ್ತವ್ಯ. ನೀರು ಬಿಸಾಕಿದ ಪಾಪದ ಬೀಜ ಈ ಮಗುವಾಗಿ ಹುಟ್ಟಿದೆ. ನೀರು ಬಿತ್ತಿದ ಬೀಜ ತಾನೇ, ಬೇಕಾದ್ರೆ ಇಟ್ಕೋ, ಬೇಡ ಅಂದ್ರೆ ಬಿಸಾಕು. ನೀನ್ ಎದುರಿಸಿ ನಿಂತವನ್ನ ಕೊಂದು ಹಾಕೋ, ನೀನು ಈ ಮಗನು ಕೊಲ್ಲು, ಈ ಊರನ್ನ ಕಟ್ಟಿ ಆಡ್ದವ್ ನೀನು, ಇದೊಂದು ಮಗನು ಆಡು, ಇದು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡು, ಇದ್ರ ಬೇಕು ಬೇಡಗಳನ್ನ ಈಡೇರಿಸು. ಆಗ ಗೊತ್ತಾಗತ್ತೆ ಜೀವದ ಬೆಲೆ, ಜೀವನದ ಬೆಲೆ. ಒಂದು ಹೆಣ್ಣನ ಮುಟ್ಟಿದಕ್ಕೆ ರಾಮಾಯಣ ಮಹಾಭಾರತನೇ ನಡೀತು, ನೀ ನನ್ನನ್ನು ಮುಟ್ಟಿದಕ್ಕೆ ಈ ಊರಿನಲ್ಲಿ ಒಂದು ಹೊಸ ಅಧ್ಯಾಯನೇ ಪ್ರಾರಂಭ ಆಗ್ಬೇಕು. ಅದೇ ನನ್ನ ಆಸೆ. ನಾನ್ ಸಾಯೋದಿಲ್ಲ, ಬದುಕೇ ಇರ್ತೀನಿ. ಯಾಕೊತ್ತಾ? ನೀನು ಪ್ರತಿದಿನ ಪ್ರತಿ ಕ್ಷಣ ನರಳಿ ಕೊರಗಿ ಕಣ್ಣೀರಿಡೋದನ್ನ ನಾನು ಕಣ್ಣಾರ ನೋಡ್ಬೇಕು. ಏನ್ ಹಾಗ್ ನೋಡ್ತಿದ್ಯಾ? ನೀನ್ ನನ್ ಏನು ಮಾಡೋಕ್ಕಾಗಲ್ಲ.